ಕವನದ ಶೀರ್ಷಿಕೆ ಕವಿಯಾಗುವ ಆಸೆ. ನಿನಗೆ ಕವಿಯಾಗುವ ಆಸೆಯೇ? ಹಾಗಾದರೆ ನಾನು ಹೇಳುವಂತೆ ಮಾಡು. ನೀನು ನಿಸರ್ಗದ ಸೌಂದರ್ಯ ಲೋಕದಲ್ಲಿ ಪ್ರವೇಶ ಮಾಡು. ಸೃಷ್ಟಿಯ ಈ ವಿಚಿತ್ರ ಮೋಡಿಯ ಬಲೆಯಲ್ಲಿ ಸಿಕ್ಕು ಬೀಳು. ಆಗ ನಿನ್ನ ಕವಿತೆ ಕಾಳು ಅರಳಾದಂತೆ ಪುಟಿಯುತ್ತದೆ, ಹೂವು ಬಿರಿದಂತೆ ಅರಳುತ್ತದೆ. ನಿನಗೆ ಕವಿಯಾಗುವ ಆಸೆಯೇ? ಹಾಗಾದರೆ ನಾನು ಹೇಳುವಂತೆ ಮಾಡು. ಅದೋ ಅಲ್ಲಿ ನೋಡು ಕಾಡು, ಕಾಡಿನಲ್ಲಿಯ ಗಿಡಮರಗಳು, ಪ್ರಾಣಿ ಪಕ್ಷಿಗಳು, ವನ್ಯಜೀವಿಗಳು. ಕಣ್ಣಾರೆ ನೋಡು, ಕಲ್ಪನೆಯ ಕ್ಯಾಮರಾವನ್ನು ಹರಿಯಬಿಡು. ಓಡಲಿ ನಿನ್ನ ಬ್ರೇನು, ನೋಡು ಬಿಡದೆ ಈ ಸೀನು. ಇದು ಯಾವ ಕಾಡು? ಬಂಡೀಪುರ, ನಾಗರಹೊಳೆ, ಒಟ್ಟಾರೆ ಕನ್ನಡದ ಕಾಡು, ತಾಯ್ನಾಡು. ಅದೋ ನೋಡಲ್ಲಿ ಕಾಣಿಸುತ್ತಿದೆ ಸಹ್ಯಾದ್ರಿ, ಇದೋ ರಂಗನ ತಿಟ್ಟು, ತಿಳಿಯಿತೆ ಕವಿತೆ ಬರೆಯುವ ಗುಟ್ಟು. ಬರೀ ನೀನೊಂದು ಕವಿತೆ ಈಗ, ಬರೆಯುವಿ 101 ಕವಿತೆ ಆಗ. ನೀ ವಿಹರಿಸು ಕಲ್ಪನೆಯ ಲೋಕದಲ್ಲಿ, ಕಾವ್ಯ ಪ್ರಪಂಚದಲ್ಲಿ ಜ್ಯೋತಿಯಂತೆ ಬೆಳಗುವುದು ನಿನ್ನ ಕಾವ್ಯ. ಅದೋ ನೋಡಲ್ಲಿ ಕಾಮನ ಬಿಲ್ಲು, ಅಡಗುವುದದು ನಿನ್ನ ಕಾವ್ಯದಲ್ಲೂ. ನಿನಗೆ ಕವಿಯಾಗುವ ಆಸೆಯೇ? ಹಾಗಾದರೆ ನಾನು ಹೇಳುವಂತೆ ಮಾಡು. ನೀನೊಬ್ಬ ಸಂಗಾತಿಯನ್ನು ಹುಡುಕು, ಮನಸಾರೆ ಪ್ರೀತಿಸು, ಪ್ರೇಮಿಸು, ಮುದ್ದಿಸು, ಪ್ರೇಮ ಲೋಕದಲ್ಲಿ ವಿಹರಿಸು. ಪ್ರೇಮ ಕಾವ್ಯವನ್ನು ರಚಿಸು, ನೀನೇ ಪ್ರೇಮ ಕಾವ್ಯವಾಗು. ಆ ಕಾವ್ಯದಿಂದ ಉದುರುವುದು 101 ಕಾವ್ಯ. ನಿನ್ನ ಬದುಕೀಗ ನವಿರಾದ ನವ್ಯ. ನೀನೊಬ್ಬ ಪ್ರೇಮಿ ತಾನೇ? ಪ್ರೇಮ ಕವಿ, ಕವಿ ಪ್ರೇಮಿ. ಈಗ ನಿನ್ನಿಂದ ಕಾವ್ಯ ಹೊರಹೊಮ್ಮುವುದು ಅಪ್ರತಿಮ. ಸ್ಫೂರ್ತಿ ಅದಕ್ಕೆ ನೋಡು ಈ ಪ್ರೇಮ. ಈಗ ಕವಿತೆ ಬರೆಯುವುದು ಚುಂಬನದಂತೆ, ನೀನೀಗ ರೋಮಾಂಚನವಂತೆ. ನಿನಗೆ ಕವಿಯಾಗುವ ಆಸೆಯೇ? ಹಾಗಾದರೆ ನಾನು ಹೇಳುವಂತೆ ಮಾಡು. ನೀನೊಬ್ಬ ಭಗ್ನ ಪ್ರೇಮಿಯಾಗು, ವಿರಹದ ಜ್ವರಕ್ಕೆ ತತ್ತರಿಸಿ ಹೋಗು. ನಂಬಿದ ಸಂಗಾತಿಯಿಂದ ದೂರಾದ ಸಂಗಾತಿಯ ನೆನೆದು ದುಃಖಿಸು, ಬಿಕ್ಕಳಿಸು. ಪ್ರೇಮ ಕಾವ್ಯವನ್ನು ಮತ್ತೊಮ್ಮೆ ತೆರೆದೋದು, ಪ್ರೇಮ ಯಾತ್ರೆಯನ್ನು ನೆನೆಸಿಕೋ, ಹೃದಯ ಕಲ್ಲಾಗಿಸು. ಹೊರಡುವುದು ಕವಿತೆ ಈಗ ಕಬ್ಬಿಣದ ಕಡಲೆಯಾಗಿ. ಈ ಭಗ್ನ ಪ್ರೇಮದ ಮಹಿಮೆಯ ಹಾಗೆ. ಪ್ರೇಮ ವ್ಯಾಮೋಹಿ, ನಿಸರ್ಗ ಪ್ರೇಮಿ, ಭಗ್ನ ಪ್ರೇಮಿ, ಯಾವುದಾದರೂ ಆಯ್ದುಕೋ. ಕವಿಯಾಗಲಿಕ್ಕೆ ಈಗ ಹೆದರಬೇಡ, ಭಯಪಡಬೇಡ. ಈ ಕವಿಯ ಬದುಕೆ ಹೀಗೆ ಹಾಗೆ.